ಒಮ್ಮೆ ಕಾಡಿನ ಮಧ್ಯದಲ್ಲಿ ರಾಜ ಸಿಂಹನಿಗೆ ತುಂಬ ಗರ್ವವಿತ್ತು. ಎಲ್ಲ ಪ್ರಾಣಿಗಳು ಅವನ ಮುಂದೆ ತಲೆ ಬಾಗುತ್ತಾ ಇಲ್ಲದಿದ್ದರೂ ಸಿಂಹ ತನ್ನ ಶಕ್ತಿಯ ಬಗ್ಗೆ ಹೆಮ್ಮೆಯಿಂದಿದ್ದ ಇರುತ್ತಿತ್ತು. ಒಂದು ದಿನ ಸಿಂಹ ಬೇಟೆಗೆ ಹೋಗಿದ್ದಾಗ ಒಂದು ನರಿಯು ಅಲ್ಲಿ ಕಣ್ಣು ಹಾಕಿತು. ನರಿ ಬುದ್ಧಿವಂತವಾಗಿತ್ತು, ಆದರೆ ಸಿಂಹನ ಬಳಿ ಹೋಗುವುದಕ್ಕೆ ಸ್ವಲ್ಪ ಹೆದರಿಕೆಯೂ ಇತ್ತು. ಓಹೋ ರಾಜನೇ, ನೀನು ನನ್ನ ಕಾಡಿನ ದೊರೆ, ನಾನು ನಿನ್ನ ಚಿಕ್ಕ ಸೇವಕ ಎಂದು ನರಿ ವಿನಮ್ರವಾಗಿ ಹೇಳಿತು. ಸಿಂಹ ನಗುತ್ತಾ, ನನಗೆ ಸೇವಕರು ಬೇಡ, ಆದರೆ ಸ್ನೇಹಿತರು ಬೇಕು ಎಂದಿತು. ಆ ದಿನದಿಂದ ಸಿಂಹ ಮತ್ತು ನರಿ ಸ್ನೇಹಿತರು ಆದರು. ನರಿ ಸಿಂಹನಿಗೆ ಬುದ್ಧಿ ಹೇಳುತ್ತಿತ್ತು, ಸಿಂಹ ನರಿಯನ್ನು ರಕ್ಷಿಸುತ್ತಾ ಇತ್ತು. ಬಿಟ್ಟು ಹೋದರೂ ಸಿಂಹ ಆ ಬಲೆಗೆ ಸಿಕ್ಕಿಕೊಂಡಿತು. ಸಿಂಹ ಗರ್ಜಿಸುತ್ತಾ, ಯಾರನ್ನಾದರೂ ನನ್ನನ್ನು ರಕ್ಷಿಸಿ ಎಂದು ಕೂಗಿತು. ಅದು ಕೇಳಿದ ನರಿ ತಕ್ಷಣ ಬಂದಿತು. ತನ್ನ ಚಿಕ್ಕ ಹಲ್ಲುಗಳಿಂದ ಬಲೆಯನ್ನು ಕಡ್ಡಿಗಳನ್ನು ಕಚ್ಚಿ ಕೊನೆಗೆ ಸಿಂಹವನ್ನು ಬಿಡುಗಡೆ ಮಾಡಿತು. ಸಿಂಹ ಕಣ್ಣೀರು ಹಾಕುತ್ತಾ ಹೇಳಿತು, ನರಿಯೇ, ನಾನು ಶಕ್ತಿಯಲ್ಲ ದೊಡ್ಡವ, ಆದರೆ ನೀನು ಬುದ್ಧಿಯಲ್ಲಿ ದೊಡ್ಡವನು. ನಿನ್ನ ಸ್ನೇಹವೇ ನನ್ನ ದೊಡ್ಡ ಶಕ್ತಿ. ಆ ದಿನದಿಂದ ಸಿಂಹ ತನ್ನ ಗರ್ವವನ್ನು ಬಿಟ್ಟು ಎಲ್ಲ ಪ್ರಾಣಿಗಳ ಜೊತೆಗೆ ಸುಖವಾಗಿ ಬದುಕುತ್ತಾ ಇತ್ತು.